हेलो चिल्ड्रन, ऑनलाइन तरगतिगे स्वागत। नम्म हिंदिन वीडियो अल्लि हावसे सस्यगळल्लि बरुव एरडु गुंपिन सस्यगळ बग्गे नावु तिळ्कोंडिद्वि। ओंदु लिवर बर्ड्स आगित्तु, इन्नोंदु मासस् आगित्तु। अवुगळ गुणलक्षणगळु हागू अवुगळ उदाहरणेगळन्नु सहित नावु ओदिद्वि। इंदिन वीडियोनल्लि नावु इन्नोंदु गुंपिन सस्यगळ बग्गे ओद्तेवि। हिंदगडे चित्रवन्न नोड़ता नोड़े निम्गे अर्थ आगे ना यहा गुंपिन सस्यगळ बग्गे मातादुत्तीवि अंत। दे आर् टेरिडोफाइट्स। इंदिन वीडियोनल्लि नावु इन्नोंदु गुंपिन सस्यगळु टेरिडोफाइट्स अंद्रे जरी सस्यगळ बग्गे तिळ्कोळ्ता इद्दीवि। We are studying related to the third group of plants. They are pteridophytes. ಇಲ್ಲಿವರೆಗೂ ನಾವು ನೋಡಿರುವಂತ ಸಸ್ಯಗಳಲ್ಲಿ ಅಂದ್ರೆ ಆಲ್ಗೆ ಆಗಿರಬಹುದು ಅಥವಾ ಬ್ರಯೋಫೈಟ್ಸ್ ಆಗಿರಬಹುದು ಆ ಎರಡೂ ಗುಂಪಿನ ಸಸ್ಯಗಳಲ್ಲಿ ವಾಹಕ ಅಂಗಾಂಶ ಇರಲಿಲ್ಲ ಅಂದ್ರೆ ವ್ಯಾಸ್ಕ್ಯುಲರ್ ಟಿಶ್ಯೂ ವಾಸ್ ಅಬ್ಸೆಂಟ್। बट टेरिडोफाइट्स वैस्क्युलर टिश्यू नोडबहुदु हांगागि नावु वैस्क्युलर प्लांट्स अंत करितीवि। दे आर् वैस्क्युलर प्लांट्स। दे आर् सीडलेस प्लांट्स अंद्रे बीजगळु होंदिरलिल्ल। दे डोंट हैव सीड्स। सीडलेस प्लांट्स नावु ब्रयोफाइट्स नोडिद्वि। मेन प्लांट बॉडी अल्ली हैप्लॉयड गैमेटोफाइटिक प्लांट बॉडी आगित्तु। इन ब्रायोफाइट्स द हैप्लॉयड प्लांट बॉडी दट इज गैमेटोफाइटिक प्लांट बॉडी वाज़ द मेन प्लांट बॉडी। बट टेरिडोफाइट्स हंगल्ल। इन टेरिडोफाइट्स मेन प्लांट बॉडी इज स्पोरोफाइटिक प्लांट बॉडी। टेरिडोफाइट्स डिप्लॉयड स्पोरोफाइटिक प्लांट बॉडी मेन प्लांट बॉडी आगिरुत्तद अथवा डोमिनेंट प्लांट बॉडी आगिरुत्तद। हांगागि स्पोरोफाइटिक प्लांट बॉडी टेरिडोफाइट्स नावु काणबहुदु। मीन्स इट इज कॉन्स्पीशियस अंद्रे ऑब्जर्वेबल अंद्रे नाव टेरिडोफाइट्स नोडलिगतीवि अंद्रे अल्ली नाव गेमेटोफाइटिक प्लांट बॉडी नोड़ता इरंगिल्ल। नाव नोड़ता इरोदु स्पोरोफाइटिक प्लांट बॉडी। व्हेनेवर वी सी टेरिडोफाइट्स नाव यावाग टेरिडोफाइटिक प्लांट बॉडी नोड़ता इर्तीवि नमगे काणबहुदागिरुवंत प्लांट बॉडी यावदु आगिर्तद अंद्रे दट इस स्पोरोफाइटिक प्लांट बॉडी। हंगार नाव हेळ्तीवि इन टेरिडोफाइट्स स्पोरोफाइटिक प्लांट बॉडी इज कॉन्स्पीशियस अंद्रे काणबहुदागिरुवंत प्लांट बॉडी। वेरैज गेमेटोफाइटिक प्लांट बॉडी इज इनकॉन्स्पीशियस अंद्रे काण सिगदे इरुव अंद्रे नम्म कण्णिगे अदु काणिसंगिल्ल अंद्रे नावु नोडिद तक्षण नमगे अदु काणिसंगिल्ल। दट इस गेमेटोफाइटिक प्लांट बॉडी दट इस इनकॉन्स्पीशियस। ಹಾಗಾಗಿ ಟೆರಿಡೋಫೈಟ್ಸ್ ಗಳು ವಾಸ್ಕ್ಯುಲರ್ ಪ್ಲಾಂಟ್ಸ್ ಗಳಾಗಿರ್ತವ ಸೀಡ್ಲೆಸ್ ಪ್ಲಾಂಟ್ಸ್ ಗಳಾಗಿರ್ತವ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಕಾನ್ಸ್ಪೀಷಿಯಸ್ ಆಗಿರ್ತದ ಇಟ್ ಇಸ್ ಕಾನ್ಸ್ಪೀಷಿಯಸ್ ವೇರಸ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಇಸ್ ಇನ್ಕಾನ್ಸ್ಪೀಷಿಯಸ್। ಇನ್ನೊಂದು ವಿಶೇಷ ಗುಣ ಹೇಳಬೇಕು ಅಂದ್ರೆ ಆಲ್ರೆಡಿ ನಾನು ಹೇಳಿದ್ದೆ ದೇ ಆರ್ ವಾಸ್ಕ್ಯುಲರ್ ಪ್ಲಾಂಟ್ಸ್ ಅಂತ ಅಂದ್ರೆ ವಾಹಕ ಸಸ್ಯಗಳು अथवा वाहक नाळ सहित सस्यगळु। वाहक नाळ सहित सस्यगळु अंद्रे एनु वास्क्युलर प्लांट्स अंद्रे एनु द प्लांट्स विच बेर वास्क्युलर टिश्यूस। याव सस्यगळु वाहक अंगांशवन्न होंदिर्तवो लाइक जैलम एंड फ्लोयम आ सस्यगळिगे नावु वास्क्युलर प्लांट्स अथवा कन्नडदल्ली वाहक नाळ सहित सस्यगळु अंत हेळ्तीवि।
टेरिस्ट्रियल हैबिटेट के मोदलु वास्क्युलर टिश्यू ಸಸ್ಯಗಳಲ್ಲಿ ಮೊದಲಾಗಿರುತ್ತವೆ ಟೆರಿಡೋಫೈಟ್ಸ್ ಆರ್ ದ ಫಸ್ಟ್ ಟೆರಿಸ್ಟ್ರಿಯಲ್ ಪ್ಲಾಂಟ್ಸ್ ಟು ಬೇರ್ ವಾಸ್ಕ್ಯುಲರ್ ಟಿಶ್ಯೂಸ್ ವಾಸ್ಕ್ಯುಲರ್ ಟಿಶ್ಯೂಸ್ ಅಂದ್ರೆ ಜೈಲಮ್ ಮತ್ತೆ ಫ್ಲೋಯಂ ಕಾರ್ಯ ಏನು ವಾಟ್ ಇಸ್ ದ ಫಂಕ್ಷನ್ ಆಫ್ ದ ವಾಸ್ಕ್ಯುಲರ್ ಟಿಶ್ಯೂ ದ ಜೈಲಮ್ ಅಂಡ್ ಫ್ಲೋಯಂ ಹೆಲ್ಪ್ಸ್ ಇನ್ The transportation of water, minerals, and food molecules in the plant body. Andre sasyagalalli xylemu matte phloemu ahara neeru hagu lavanaamshagalanna saganike maadlikke sasyagalalli sahaya maadutte. वैस्क्युलर टिश्यू बंदिरुवंत मोदलने टेरेस्ट्रियल प्लांट्स गळागिदव निज जैलम फ्लोयम अन्नु होंदिर्तव निज आदरे जैलम गळल्लि नीवु ऑलरेडी ओदिरो हागे नाल्कु कांपोनेंट्स गळु नोडुत्तीरि जैलम अल्लि नाल्कु कांपोनेंट्स गळु बर्तवे लाइक ट्राकिया अथवा वेसल अंत ट्राकिड्स ट्राकिया अथवा वेसल ट्राकिड्स जैलम नारु अंद्रे जैलम फाइबर्स नालकु जैलम पारेन्काइमा लाइक दिस जैलम नालकु कंपोनेंट्स ऑलरेडी ओदिरि अदे रीति फ्लोयम तगोंड्रे आहार सागणिके अंगांश दट इस फ्लोयम तगोंड्रे फ्लोयम अल्लू सहित नालकु कंपोनेंट्स नोडुत्तीरि ಒಂದು ಜಲಡಿ ನಳಿಕೆ ಅಂದ್ರೆ ಸೀ ಟ್ಯೂಬ್ಸ್ ಎರಡನೇದು ಸಂಗಾತಿ ಜೀವಕೋಶಗಳು ಅಂದ್ರೆ ಕಂಪ್ಯಾನಿಯನ್ ಸೆಲ್ಸ್ ಮೂರನೇದು ಫ್ಲೋಯಂ ಪ್ಯಾರೆನ್ಕೈಮಾ ನಾಲ್ಕನೇದು ಫ್ಲೋಯಂ ನಾರು ಅಂದ್ರೆ ಫ್ಲೋಯಂ ಫೈಬರ್ಸ್ ಈ ತರ ಜೈಲಮ್ ಅಲ್ಲಿ ನಾಲ್ಕು ಕಾಂಪೋನೆಂಟ್ಸ್ ಇದ್ರೆ ಫ್ಲೋಯಂ ಅಲ್ಲಿ ಸಹಿತ ನಾಲ್ಕು ಕಾಂಪೋನೆಂಟ್ಸ್ ಗಳು ಕಂಡುಬರುತ್ತವೆ ಆದ್ರೆ ಟೆರಿಡೋಫೈಟ್ಸ್ ಗಳಲ್ಲಿ ಇನ್ ದ ಟೆರಿಡೋಫೈಟ್ಸ್ The xylem lacks, अंदरे इरंगिल्ला. In pteridophytes, xylem do not have or don't consist of vessel. They do not consist of vessel, whereas phloem of pteridophytes do not consist of sieve tubes and companion cells. ಅಂದ್ರೆ ಜಲಡಿ ನಳಿಕೆಗಳು ಹಾಗೂ ಸಂಗಾತಿ ಜೀವಕೋಶಗಳನ್ನ ನೀವು ಫ್ಲೋಯಂ ಆಫ್ ಟೆರಿಡೋಫೈಟ್ಸ್ ಅಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಇವನ್ ದೋ ದೇ ಹ್ಯಾವ್ ವಾಸ್ಕ್ಯುಲರ್ ಟಿಶ್ಯೂ ಇನ್ ಜೈಲಮ್ ದ ವೆಸಲ್ಸ್ ಆರ್ ಟ್ರಾಕಿಯಾ ಆರ್ ಆಬ್ಸೆಂಟ್ ಇನ್ ಫ್ಲೋಯಂ ಸೀ ಟ್ಯೂಬ್ಸ್ ಅಂಡ್ ಕಂಪ್ಯಾನಿಯನ್ ಸೆಲ್ಸ್ ಆರ್ ಆಬ್ಸೆಂಟ್ ಟೆರಿಡೋಫೈಟ್ಸ್ ಗಳಲ್ಲಿ ಯಾವ ಯಾವ ಸಸ್ಯಗಳು ಬರ್ತವೆ ಮೇನ್ಲಿ ಟೆರಿಡೋಫೈಟ್ಸ್ ಇನ್ಕ್ಲೂಡ್ಸ್ ಟೂ ಗ್ರೂಪ್ ಆಫ್ ಪ್ಲಾಂಟ್ಸ್ ಯಾವ ಮೊದಲನೇದು ಹಾರ್ಸ್ಟೇಲ್ಸ್ ಎರಡನೇದು ಫರ್ನ್ಸ್ ರಿಮೆಂಬರ್ ಮೊದಲನೇದು ಹಾರ್ಸ್ಟೇಲ್ಸ್ ಅಂಡ್ ಇನ್ನೊಂದು ಫರ್ನ್ಸ್ ಈ ತರ ನಾವು ಪೆರಿಡೋಫೈಟ್ಸ್ ಗಳಲ್ಲಿ ಎರಡು ಬಗೆಯ ಸಸ್ಯಗಳನ್ನು ನೋಡಬಹುದು ಒಂದು ಹಾರ್ಸ್ಟೇಲ್ಸ್ ಆಗಿರ್ತವ ಆಲ್ರೆಡಿ ನೀವು ಪಿಕ್ಚರ್ ಅಲ್ಲಿ ನೋಡಿರಿ ಒಂದು ಹಾರ್ಸ್ಟೇಲ್ಸ್ ಇನ್ನೊಂದು ಫರ್ನ್ಸ್ ಮತ್ತೆ ಇವುಗಳಿಂದ ನಮಗೆ ಏನು ಲಾಭ ಪೆರಿಡೋಫೈಟ್ಸ್ ಗಳು ನಮಗೆ ಹೇಗೆ ಉಪಯೋಗ ಆಲ್ರೆಡಿ ನೀವು ಪಿಕ್ಚರ್ ಅಲ್ಲಿ ನೋಡ್ತಾ ಇದ್ದೀರಿ ಇಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ means the pteridophytes includes very beautiful plants very beautiful attractive plants ಹಾಗಾಗಿ ನಾವು pteridophytes ಗಳನ್ನು ಮೇಲೆ ಬೆಳೆಯುವಂತ ಉದ್ದೇಶ ಅಥವಾ ಬೆಳೆಸುವಂತ ಉದ್ದೇಶ ಏನು ಅಂದ್ರೆ as an ornamental plants ornamental plants ಅಂದ್ರೆ showy purpose ಅಂದ್ರೆ ಸುಂದರವಾಗಿ ಕಾಣಲಿ ನಮ್ಮ ಮನೆ ಮುಂದೆ ಇರೋ ಗಾರ್ಡನ್ ಅಲ್ಲಿ ಅಥವಾ ಪಾರ್ಕ್ ಗಳಲ್ಲಿ ಸುಂದರವಾಗಿ ಕಾಣಲಿ ಅನ್ನೋ ಉದ್ದೇಶಕ್ಕೆ ನಾವು ಹೆಚ್ಚಾನೆಚ್ಚು ಟೆರಿಡೋಫೈಟ್ಸ್ ಗಳನ್ನು ಬೆಳೆಸ್ತೀವಿ
ಯಾಕಂದ್ರೆ ಅವು ನೋಡಲಿಕ್ಕೆ ಅತಿ ಸುಂದರವಾಗಿರುವುದರಿಂದ ದೇ ಆರ್ ವೆರಿ ಬ್ಯೂಟಿಫುಲ್ ಪ್ಲಾಂಟ್ಸ್ ಹೆನ್ಸ್ ದೇ ಆರ್ ಯೂಶುವಲಿ ಗ್ರೋನ್ ಆಸ್ ಆನ್ ಆರ್ನಮೆಂಟಲ್ ಪ್ಲಾಂಟ್ಸ್ ಬರೀ ಅವು ಆರ್ನಮೆಂಟಲ್ ಪ್ಲಾಂಟ್ಸ್ ಗಳಾಗಿ ಅಲ್ಲ ಬಟ್ ದೇ ಆರ್ ಆಲ್ಸೋ ಯೂಸ್ಡ್ ಆಸ್ ದ ಮೆಡಿಸಿನಲ್ ಪ್ಲಾಂಟ್ಸ್ ಅಂಡ್ ಆಲ್ಸೋ ಆಸ್ ಅ ಸಾಯಿಲ್ ಬೈಂಡರ್ಸ್ ಅಂದ್ರೆ ನಾವು ಮೆಡಿಸಿನ್ಸ್ ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಅಷ್ಟೇ ಅಲ್ಲದೇನೆ ಸಾಯಿಲ್ ಬೈಂಡರ್ಸ್ ಅಂದ್ರೆ ಮಣ್ಣನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳಕ್ಕೆ ಸಹಾಯ ಮಾಡುವಂತ ಸಸ್ಯಗಳು ಆಗಿರುತ್ತೆ ರಿಮೆಂಬರ್ ದ ಟೆರಿಡೋಫೈಟ್ಸ್ ಆರ್ ಮೇನ್ಲಿ ಗ್ರೋನ್ ಆಸ್ ಅನ್ ಆರ್ನಮೆಂಟಲ್ ಪ್ಲಾಂಟ್ಸ್ ಬಟ್ ದೇ ಆರ್ ಆಲ್ಸೋ ಯೂಸ್ಫುಲ್ ಆಸ್ ಅ ಮೆಡಿಸಿನಲ್ ಪ್ಲಾಂಟ್ಸ್ ಅಂಡ್ ಆಲ್ಸೋ ಆಸ್ ಅ ಸಾಯಿಲ್ ಬೈಂಡರ್ಸ್ ಅವು ನಮಗೆ ಹೇಗೆ ಉಪಯೋಗ ಅನ್ನೋದನ್ನ ತಿಳ್ಕೊಂಡಿರಿ ನೆಕ್ಸ್ಟ್ ನಾವು ಅವು ಎಲ್ಲಿ ಬೆಳೀತಾವ ಎಂತ ಹ್ಯಾಬಿಟೇಟ್ ಗಳಲ್ಲಿ ಅವು ಹೆಚ್ಚಾಗಿ ಹೆಚ್ಚು ಕಂಡು ಬರ್ತಾವ ನೆನ್ಪಿಟ್ಕೊಳ್ರಿ ಯೂಶುವಲಿ ಟೆರಿಡೋಫೈಟ್ಸ್ ಗಳು ಬೆಳೆಯುವಂತಹ ಜಾಗ ನೋಡಿದ್ರೆ ದೇ ವಿಲ್ ಬಿ ಫೌಂಡ್ ಗ್ರೋಯಿಂಗ್ ಇನ್ ಕೂಲ್ ಅಂದ್ರೆ ತಣ್ಣಗಿರುವಂತಹ ವಾತಾವರಣದಲ್ಲಿ ಡ್ಯಾಂಪ್ ಅಂದ್ರೆ ಮಾಯಿಸ್ಟ್ ತೇವಾಂಶ ಹೊಂದಿರುವಂತಹ ಪ್ರದೇಶದಲ್ಲಿ ಮತ್ತೆ ಶೇಡಿ ಪ್ಲೇಸಸ್ ನೀವು ಫಿಗರ್ ಅಲ್ಲಿ ನೋಡಬಹುದು ಟೆರಿಡೋಫೈಟ್ಸ್ ಗಳು ಎಲ್ಲಿ ಜಾಸ್ತಿ ನೆರಳು ಬೀಳ್ತಾ ಇಲ್ಲ ಅವು ಬೆಳೆದಿರುವಂತಹ ಪ್ರದೇಶ ನೀವು ನೋಡಬಹುದು ಅಲ್ಲಿ ಅದರ ಸುತ್ತಮುತ್ತ ದೊಡ್ಡ ದೊಡ್ಡ ಮರಗಳದವ ಅಲ್ಲಿ ಅವು ಬೆಳೀತಾ ಇದ್ದವು ಅಂದ್ರೆ ಫಾಲಿಂಗ್ ಆಫ್ ಸನ್ಲೈಟ್ ಈಸ್ ವೆರಿ ಲಿಮಿಟೆಡ್ ಅಂದ್ರೆ ಬೆಳಕು ಬೀಳುವಂತದ್ದು ಬಹಳ ಕಡಿಮೆ ಅಲ್ಲಿ ಸನ್ಲೈಟ್ ಫಾಲಿಂಗ್ ಈಸ್ ವೆರಿ ಲೆಸ್ ಅಂದ್ರೆ ಶೇಡಿ ಪ್ಲೇಸಸ್ ಗಳಲ್ಲಿ ಜಾಸ್ತಿ ಟೆರಿಡೋಫೈಟ್ಸ್ ಗಳನ್ನ ಬೆಳೆಯೋದು ನಾವು ಕಾಣಬಹುದು ರಿಮೆಂಬರ್ ದ ಟೆರಿಡೋಫೈಟ್ಸ್ ಆರ್ ಫೌಂಡ್ ಗ್ರೋಯಿಂಗ್ ಇನ್ ದ ಮಾಯಿಸ್ಟ್ ಕೂಲ್ ಮಾಯಿಸ್ಟ್ ಅಥವಾ ಡ್ಯಾಂಪ್ ಅಂದ್ರೆ ಅಥವಾ ಕೂಲ್ ಅಂಡ್ ಶೇಡಿ ರೀಜನ್ಸ್ ಗಳಲ್ಲಿ ಅವು ಜಾಸ್ತಿ ಬೆಳೆಯೋದನ್ನ ಕಂಡು ಬರ್ತಾವ ಅಂದ್ರೆ ಇದರ ಅರ್ಥ ಅವು ಸ್ಯಾಂಡಿ ಸಾಯಿಲ್ ಅಲ್ಲಿ ಕಂಡು ಬರಂಗಿಲ್ಲ ಅಂತ ಅಲ್ಲ ಯು ಕ್ಯಾನ್ ಆಲ್ಸೋ ಫೈಂಡ್ ದೆಮ್ ವೆಲ್ ಫ್ಲರಿಶಿಂಗ್ ಮೀನ್ಸ್ ವೆಲ್ ಗ್ರೋಯಿಂಗ್ ಇನ್ ದ ಸ್ಯಾಂಡಿ ಸಾಯಿಲ್ ಉಸುಕಿರುವಂತಹ ಪ್ರದೇಶದಲ್ಲೂ ಸಹಿತ ಟೆರಿಡೋಫೈಟ್ಸ್ ಗಳು ಆರಾಮಾಗಿ ಬೆಳೆಯೋದನ್ನ ನಾವು ಕಾಣ್ತೀವಿ This is about their habitat. ಮತ್ತೆ ಅವರ ಪ್ಲಾಂಟ್ ಬಾಡಿ ನೋಡಿದ್ರೆ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಇಸ್ ಮೇನ್ ಆರ್ ಗೆಮೆಟೋಫೈಟಿಕ್ ಇಸ್ ದ ಮೇನ್ ಪ್ಲಾಂಟ್ ಬಾಡಿ ಅನ್ನೋದು ತಿಳಿದುಕೊಂಡ್ರೆ ಆಲ್ರೆಡಿ ನಾವು ನಿಮಗೆ ಇಲ್ಲಿವರೆಗೂ ಹೇಳಿರೋ ಹಾಗೆ ಇನ್ ದ ಬ್ರಯೋಫೈಟ್ಸ್ ದ ಮೇನ್ ಪ್ಲಾಂಟ್ ಬಾಡಿ ವಾಸ್ ಎಸ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಬ್ರಯೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿ ಹ್ಯಾಪ್ಲಾಯ್ಡ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆಗಿತ್ತು ದ ಮೇನ್ ಪ್ಲಾಂಟ್ ಬಾಡಿ ವಾಸ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆದ್ರೆ ಟೆರಿಡೋಫೈಟ್ಸ್ ಗಳಲ್ಲಿ ಆತರ ಅಲ್ಲ ಇನ್ ಟೆರಿಡೋಫೈಟ್ಸ್ ದ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ವಿಚ್ ಈಸ್ ಡಿಪ್ಲಾಯ್ಡ್ ಡಿಪ್ಲಾಯ್ಡ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ದ ಮೇನ್ ಪ್ಲಾಂಟ್ ಬಾಡಿ ರಿಮೆಂಬರ್ ಇನ್ ದ ಟೆರಿಡೋಫೈಟ್ಸ್ ದ ಮೇನ್ ಪ್ಲಾಂಟ್ ಬಾಡಿ ಈಸ್ ಡಿಪ್ಲಾಯ್ಡ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ವಿಚ್ ಯು ಕ್ಯಾನ್ ಸಿ ಇನ್ ದ ಫಿಗರ್ಸ್ ವೇರ್ ಫಿಗರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಏನ್ ಅರ್ಥ ಆಗ್ತದೆ ಅಂದ್ರೆ ನೀವು ನೋಡ್ತಾ ಇರೋದಲ್ಲಿ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಅಲ್ಲ ಟೆರಿಡೋಫೈಟ್ಸ್ ಗಳ ಡಿಪ್ಲಾಯ್ಡ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಯಾಕಂದ್ರೆ ಟೆರಿಡೋಫೈಟ್ಸ್ ಗಳಲ್ಲಿ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ಕಾನ್ಸ್ಪೀಷಿಯಸ್ ಅಂಡ್ ರಿಮೆಂಬರ್ ಇಟ್ ಈಸ್ ವೆಲ್ ಡಿಫರೆನ್ಶಿಯೇಟೆಡ್ ಇಟ್ ಈಸ್ ವೆಲ್ ಡಿಫರೆನ್ಶಿಯೇಟೆಡ್ ಏನಪ್ಪ ವೆಲ್ ಡಿಫರೆನ್ಶಿಯೇಟೆಡ್ ಅಂದ್ರೆ ನೀವು ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಆಫ್ ದ ಟೆರಿಡೋಫೈಟ್ಸ್ ಅಲ್ಲಿ ಯು ಕ್ಯಾನ್ ಸಿ ಟ್ರೂ ಲೀವ್ಸ್ ಟ್ರೂ ಸ್ಟೆಮ್ ಅಂಡ್ ಟ್ರೂ ರೂಟ್ಸ್ ದೇ ಹ್ಯಾವ್ ದ ಪ್ಲಾಂಟ್ ಬಾಡಿ ಆಫ್ ಸ್ಪೋರೋಫೈಟ್ ಈಸ್ ವೆಲ್ ಡಿಫರೆನ್ಶಿಯೇಟೆಡ್ ಇನ್ ಟು ಟ್ರೂ ಲೀವ್ಸ್ ಟ್ರೂ ಸ್ಟೆಮ್ ಅಂಡ್ ಟ್ರೂ ರೂಟ್ಸ್ ಸ್ಟೆಮ್ ಈಸ್ ವೆಲ್ ಡಿಫರೆನ್ಶಿಯೇಟೆಡ್
ಡಿಫರೆನ್ಶಿಯೇಟೆಡ್ ನೆಲದ ಕೆಳಗಡೆ ಇರುವ ಭಾಗ ಅಂದ್ರೆ ದ ಪಾರ್ಟ್ ಆಫ್ ದ ಸ್ಟೆಮ್ ಪ್ರೆಸೆಂಟ್ ಬಿಲೋ ದ ಸಾಯಿಲ್ ಈಸ್ ಕಾಲ್ಡ್ ರೈಸೋಮ್ ದ ಪಾರ್ಟ್ ಆಫ್ ದ ಸ್ಟೆಮ್ ವಿಚ್ ಈಸ್ ಪ್ರೆಸೆಂಟ್ ಬಿಲೋ ದ ಸಾಯಿಲ್ ಈಸ್ ರೈಸೋಮ್ ಅದೇ ಪಾರ್ಟ್ ಆಫ್ ದ ಸ್ಟೆಮ್ ಸಾಯಿಲಿನ ಮೇಲ್ಗಡೆ ಇರೋದಕ್ಕೆ ನಾವು ಏರಿಯಲ್ ಶೂಟ್ ಅಂತ ಕರೀತೀವಿ ಏರಿಯಲ್ ಅಂದ್ರೆ ಗಾಳಿ ಒಳಗಡೆ ಇರೋಂದ್ರೆ ನೆಲದ ಮೇಲ್ಗಡೆ ಕಂಡುಬರುವ ಭಾಗ ಈ ತರ ನಾವು ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಆಫ್ ದ ಟೆರಿಡೋಫೈಟ್ಸ್ ಟ್ರೂ ಲೀವ್ಸ್ ಟ್ರೂ ಸ್ಟೆಮ್ ಮತ್ತೆ ಟ್ರೂ ರೂಟ್ಸ್ ಆಗಿ ಡಿಫರೆನ್ಶಿಯೇಟ್ ಮಾಡಬಹುದು ನಾವು ಟ್ರೂ ಲೀವ್ಸ್ ಟ್ರೂ ಸ್ಟೆಮ್ ಟ್ರೂ ರೂಟ್ಸ್ ಅಂತ ಯಾಕೆ ಹೇಳ್ತಾ ಇದೀವಿ ಯಾಕಂದ್ರೆ ಈ ಟೆರಿಡೋಫೈಟ್ಸ್ ಗಳಲ್ಲಿ ವಾಸ್ಕ್ಯುಲರ್ ಟಿಶ್ಯೂ ನೋಡಬಹುದು and that vascular tissue is well developed in the roots stem and leaves hagagi we say they have well differentiated roots stem and leaves well differentiated root stem and leaves anta helu adre leaves tagondre ಟೆರಿಡೋಫೈಟ್ಸ್ ಗಳಲ್ಲಿ ಕೆಲವೊಂದು ಗಿಡಗಳಲ್ಲಿ ಸಣ್ಣ ಸಣ್ಣ ಎಲೆಗಳನ್ನು ನೋಡಬಹುದು ಲೈಕ್ ಆ ಕಡೆ ಕಾರ್ನರ್ ಅಲ್ಲಿ ನೀವು ನೋಡ್ತಾ ಇರಬೇಕು ಸ್ಕ್ರೀನ್ ಮೇಲೆ ಎಲೆಗಳ ಅತಿ ಚಿಕ್ಕ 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 ಚಿಕ್ಕದಾಗಿರುವಂತ ಎಲೆಗಳನ್ನು ನೀವು ನೋಡಬಹುದು ದೇರ್ ಆರ್ ಸಮ್ ಟೆರಿಡೋಫೈಟ್ಸ್ ವಿಚ್ ಮೇ ಹ್ಯಾವ್ ಸ್ಮಾಲ್ ಲೀವ್ಸ್ ಆರ್ ಲೀವ್ಸ್ ಆರ್ ವೆರಿ ಸ್ಮಾಲ್ If leaves are small, it is called microphylls. They are called microphylls. Ali Selaginella as an example agi tokku. Selaginella is the plant which have smaller leaves. Adhe chik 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 aagiruvanta elegalanna naavu nodabodu. Chikka chikkadagiruvanta elegalige naavu microphylls anta karuthe. As in Selaginella. Innu kelavondu plants galalli elegalu doddoddadagirtavu. There are some plants in which you find small leaves. They are Selaginella, but there are some plants which have larger leaves. As we see in the ferns. As we see in the ferns, ferns ಗಳಲ್ಲಿ ನಾವು ಎಲೆಗಳನ್ನು ದೊಡ್ಡ ದೊಡ್ಡದಾಗಿ ನೋಡಬಹುದು. ferns ಗಳಲ್ಲಿ ದೊಡ್ಡ ದೊಡ್ಡ ಎಲೆಗಳು ಇರ್ತವ ಆ ಎಲೆಗಳಿಗೆ ನಾವು macrophylls ಅಂತ ಕರೀತೀವಿ. We call them as macrophylls. ಎಲೆಗಳು ಚಿಕ್ಕದಾಗಿದ್ರೆ Selaginella ತರ microphylls ಅಂತೀವಿ. ferns ಗಳಲ್ಲಿ ಇರೋ ತರ ದೊಡ್ಡ ದೊಡ್ಡದಾಗಿದ್ರೆ macrophylls ಅಂತ ಕರೀತೀವಿ. Pteridophytes may have either small leaves called microphylls as in Selaginella or they may be large as in ferns called macrophylls. Like this, the sporophytic plant body may have two kinds of leaves depending on the species. Sporophytic plant body bagge maatadta idivi. We are discussing related to sporophytic plant body. Sporophytic plant body ya main karya yenagirutada. The main function of sporophytic plant body is to produce haploid spores. Sporophytic plant body function is to produce haploid spores. ಮತ್ತೆ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿಗಳಲ್ಲಿ ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಎಲ್ಲಿ ಉತ್ಪತ್ತಿ ಆಗ್ತವ ಎಲ್ಲಿ ಪ್ರೊಡ್ಯೂಸ್ ಆಗ್ತವ ದೇ ಆರ್ ಪ್ರೊಡ್ಯೂಸ್ಡ್ ಇನ್ ಸ್ಪೆಷಲ್ ಸ್ಟ್ರಕ್ಚರ್ ಕಾಲ್ಡ್ ಸ್ಪೋರಾಂಜಿಯಾ ದೇ ಆರ್ ಪ್ರೊಡ್ಯೂಸ್ಡ್ ಇನ್ ಅ ಸ್ಪೆಷಲ್ ಸ್ಟ್ರಕ್ಚರ್ ಕಾಲ್ಡ್ ಸ್ಪೋರಾಂಜಿಯಾ ಸ್ಪೋರಾಂಜಿಯಾ ಎನ್ನುವ ಒಂದು ವಿಶೇಷ ರಚನೆಯ ಒಳಗಡೆ ಸ್ಪೋರ್ಸ್ ಗಳು ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಗಳು ಉತ್ಪತ್ತಿ ಆಗ್ತವೆ ಈ ಸ್ಪೋರ್ಸ್ ಗಳು ಎಲ್ಲಿ ಅರೇಂಜ್ ಆಗಿರ್ತವ ವೇರ್ ದೇ ಆರ್ ಅರೇಂಜ್ಡ್ ದೇ ಆರ್ ಅರೇಂಜ್ಡ್ ಆನ್ ಸ್ಪೆಷಲ್ ಲೀಫ್ ಲೈಕ್ ಅಪೆಂಡೇಜ್
ಒಂದು ವಿಶೇಷವಾದ ಎಲೆ ತರ ಇರುವ ರಚನೆಯ ಮೇಲೆ ಈ ಸ್ಪೊರಾಂಜಿಯಾಗಳು ಅರೇಂಜ್ ಆಗಿರ್ತವ. ದ ಸ್ಪೊರಾಂಜಿಯಾ ಆರ್ ಸಬ್ಟೆಂಡೆಡ್ ಆನ್ ದ ಸ್ಪೆಷಲ್ ಲೀಫ್ ಲೈಕ್ ಸ್ಟ್ರಕ್ಚರ್ ಕಾಲ್ಡ್ ಸ್ಪೋರೋಫಿಲ್. ಈ ಎಲೆ ತರ ಇರುವ ರಚನೆ ಅದರ ಮೇಲೆ ಸ್ಪೊರಾಂಜಿಯಾಗಳನ್ನ ಹೊಂದಿರ್ತದ. ಆ ಎಲೆ ತರ ಇರುವ ರಚನೆ ನಾವೇನಂತ ಕರಿತೀವಿ, ಸ್ಪೋರೋಫಿಲ್. ಫಿಲ್ಲಾ ಅಂದ್ರೆ ಲೀಫ್. ಯಾವ ಲೀಫು ಸ್ಪೊರಾಂಜಿಯಾವನ್ನ ಹೊಂದಿರ್ತವೋ ಆ ಎಲೆಗಳಿಗೆ ನಾವೇನಂತ ಕರಿತೀವಿ, ಸ್ಪೋರೋಫಿಲ್. Remember, the spores are produced within the sporangia and the sporangia are subtended on the leaf-like appendage called sporophyll. ಕೆಲವೊಂದು ಸಸ್ಯಗಳಲ್ಲಿ ಈ ಸ್ಪೋರೋಫಿಲ್ಗಳು ಗ್ರೂಪ್ ಟುಗೆದರ್, ದೇ ಗ್ರೂಪ್ ಟುಗೆದರ್ ಟು ಫಾರ್ಮ್ ಕೋನ್ ಲೈಕ್ ಸ್ಟ್ರಕ್ಚರ್. ಅಲ್ಲಿ ನೋಡ್ಬೋದು. ರಿಮೆಂಬರ್, ಈ ಬಹಳಷ್ಟು ಸ್ಪೋರೋಫಿಲ್ಸ್ ಗಳು ಗ್ರೂಪ್ ಟುಗೆದರ್ ಟು ಫಾರ್ಮ್ ಅ ಕೋನ್ ಲೈಕ್ ಸ್ಟ್ರಕ್ಚರ್, ಅದಕ್ಕೆ ನಾವು ಸ್ಟ್ರಾಬಿಲೈ ಅಂತ ಕರಿತೀವಿ. ರಿಮೆಂಬರ್, ಮೆನಿ ಸ್ಪೋರೋಫಿಲ್ಸ್ ಬೇರಿಂಗ್ ಸ್ಪೊರಾಂಜಿಯಾ ದೇ ಗ್ರೂಪ್ ಟುಗೆದರ್ ಟು ಫಾರ್ಮ್ ಅ ಕೋನ್ ಲೈಕ್ ಸ್ಟ್ರಕ್ಚರ್ ಕಾಲ್ಡ್ ಆಸ್ ಸ್ಟ್ರಾಬಿಲೈ. ಎಲ್ಲಿ ನೋಡ್ತೀರಿ ಕೆಲವೊಂದು ಟೆರಡೋಫೈಟ್ಸ್ ಗಳಲ್ಲಿ ಅಂತ ಹೇಳಿದ್ರೆ, ನಾನು ಒಂದು ಸಿಲಾಜಿನೆಲ್ಲ, ಇನ್ನೊಂದು ಈಕ್ವಿಸಿಟಮ್. ಸಿಲಾಜಿನೆಲ್ಲ ಹಾಗೂ ಈಕ್ವಿಸಿಟಮ್ ಎನ್ನುವ ಎರಡು ಟೆರಡೋಫೈಟ್ಸ್ ಗಳಲ್ಲಿ ನಾವು ಸ್ಟ್ರಾಬಿಲೈ ಫಾರ್ಮೇಶನ್ ಅನ್ನ ನೋಡಬಹುದು. ಸ್ಟ್ರಾಬಿಲೈ ಅಂದ್ರೆ ಕೋನ್ ತಗೊಂಡ್ರೆ ಅದರಲ್ಲಿ ಬಹಳಷ್ಟು ಸ್ಪೋರೋಫಿಲ್ಸ್ ಗಳಿರ್ತವ. ಒಂದು ಸ್ಪೋರೋಫಿಲ್ ತಗೊಂಡ್ರೆ ಅದರ ಮೇಲೆ ಬಹಳಷ್ಟು ಸ್ಪೊರಾಂಜಿಯಾ ಇರ್ತವ. ಒಂದು ಸ್ಪೊರಾಂಜಿಯಾ ತಗೊಂಡ್ರೆ ಅದರಲ್ಲಿ ಸಾಕಷ್ಟು ಸ್ಪೋರ್ಸ್ ಗಳಿರ್ತವ. ಆ ಸ್ಪೋರ್ಸ್ ಗಳು ಹ್ಯಾಪ್ಲಾಯ್ಡ್ ಆಗಿರ್ತವ. ರಿಮೆಂಬರ್, ಒನ್ ಸ್ಟ್ರಾಬಿಲೈ ಕಂಟೇನ್ ಮೆನಿ ಸ್ಪೋರೋಫಿಲ್ಸ್. On one sporophyll, many sporangia are present and each sporangia consists of many haploid spores. ಮತ್ತೆ ಈ ಸ್ಪೊರಾಂಜಿಯ ಒಳಗಡೆ ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಗಳ ಉತ್ಪತ್ತಿ ಹೆಂಗಾಗ್ತದ? ವಿದಿನ್ ದ ಸ್ಪೊರಾಂಜಿಯ, ಆ ಸ್ಪೊರಾಂಜಿಯ ಒಳಗಡೆ ದೇರ್ ಆರ್ ಡಿಪ್ಲಾಯ್ಡ್ ಸ್ಪೋರ್ ಮದರ್ ಸೆಲ್. ಆ ಸ್ಪೊರಾಂಜಿಯ ಒಳಗಡೆ ವಿಶೇಷವಾದ ಕೋಶಗಳಿರ್ತವ. ಆ ಕೋಶಗಳಿಗೆ ನಾವು ಸ್ಪೋರ್ ಮದರ್ ಸೆಲ್ ಅಂತ ಕರಿತೀವಿ. ಡಿಪ್ಲಾಯ್ಡ್ ಸ್ಪೋರ್ ಮದರ್ ಸೆಲ್. ಈ ಡಿಪ್ಲಾಯ್ಡ್ ಸ್ಪೋರ್ ಮದರ್ ಸೆಲ್ ಗಳಲ್ಲಿ ಮಿಯೋಸಿಸ್ ಆಗ್ತದೆ. ನಿಮಗೆ ಒಂದು ಫಿಗರ್ ತೋರಿಸ್ತೀನಿ, ಅಲ್ಲಿ ನೀವು ನೋಡಬಹುದು. ಮೇನ್ ಪ್ಲಾಂಟ್ ಬಾಡಿ ಈಸ್ ದ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ. ಅದರ ಮೇಲೆ ಸ್ಟ್ರಾಬಿಲೈ ಫಾರ್ಮೇಶನ್ ಆಗ್ತದೆ. ಒಂದು ಸ್ಟ್ರಾಬಿಲೈ ತಗೊಂಡ್ರೆ ಅದರಲ್ಲಿ ಒಂದು ಸ್ಪೋರೋಫಿಲ್ ನೀವು ನೋಡ್ತೀರಿ. ಒಂದು ಸ್ಪೋರೋಫಿಲ್ ಮೇಲೆ ಸಾಕಷ್ಟು ಸ್ಪೊರಾಂಜಿಯ ನೋಡ್ತೀರಿ. ಒಂದು ಸ್ಪೊರಾಂಜಿಯ ಒಳಗಡೆ ಸ್ಪೋರ್ ಮದರ್ ಸೆಲ್ ಗಳಿರುತ್ತೆ. ಆ ಸ್ಪೋರ್ ಮದರ್ ಸೆಲ್ ವಿಲ್ ಅಂಡರ್ಗೋ ಮಿಯೋಸಿಸ್ ಟು ಪ್ರೊಡ್ಯೂಸ್ ಹ್ಯಾಪ್ಲಾಯ್ಡ್ ಸ್ಪೋರ್ಸ್. ಹಾಗಾಗಿ ಒಂದು ಸ್ಪೊರಾಂಜಿಯ ಒಳಗಡೆ ಸಾಕಷ್ಟು ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಗಳು ಪ್ರೊಡ್ಯೂಸ್ ಆಗಿರ್ತವ. ಆ ಸ್ಪೊರಾಂಜಿಯ ರಪ್ಚರ್ ಆದ್ಮೇಲೆ ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಗಳು ರಿಲೀಸ್ ಆಗ್ತವ. ಹ್ಯಾಪ್ಲಾಯ್ಡ್ ಸ್ಪೋರ್ಸ್ ಆರ್ ರಿಲೀಸ್ಡ್ ಒನ್ಸ್ ದ ಸ್ಪೊರಾಂಜಿಯ ಈಸ್ ರಪ್ಚರ್. ನಿಮಗೆ ಗೊತ್ತಿರೋ ಹಾಗೆ ಸ್ಪೋರ್ಸ್ ಗಳು ಹ್ಯಾಪ್ಲಾಯ್ಡ್ ಆಗಿರ್ತವ. ಅವು ಇವಾಗ ರಿಲೀಸ್ ಆಗಿದವ ಥ್ರೂ ದ ವಿಂಡ್, ಅಂದ್ರೆ ಏರ್, ಗಾಳಿ ಮುಖಾಂತರ ಅಲ್ಲಿ ಇಲ್ಲಿ ಅಲ್ಲಿಗೆ ಡಿಸ್ಪರ್ಸ್ ಆಗಿರ್ತವೆ. ದೇ ಆರ್ ಡಿಸ್ಪರ್ಸ್ಡ್ ಟು ಡಿಫರೆಂಟ್ ರೀಜನ್ಸ್. ಇವಾಗ ಸ್ಪೋರಿಗೆ ಸೂಟಬಲ್ ಕಂಡೀಷನ್ ಸಿಕ್ತು. ಒನ್ಸ್ ದ ಸ್ಪೋರ್ ಗೆಟ್ ಸೂಟಬಲ್ ಕಂಡೀಷನ್ಸ್, ನೆಕ್ಸ್ಟ್ ವಾಟ್? ನೆಕ್ಸ್ಟ್, ಎಸ್,
the spores will germinate. Yes, the spores will germinate. Aa spores galu molake odithava. ಮೊಳಕೆ ಒಡೆದು ಹ್ಯಾಪ್ಲಾಯ್ಡ್ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಫಾರ್ಮೇಷನ್ ಆಗ್ತದ. ಮೊಳಕೆ ಒಡೆದು ಹ್ಯಾಪ್ಲಾಯ್ಡ್ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಫಾರ್ಮೇಷನ್ ಆಗ್ತದ. ಬಟ್ ಪೆರಿಡೋಫೈಟ್ಸ್ ಗಳಲ್ಲಿ ಹ್ಯಾಪ್ಲಾಯ್ಡ್ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಹೆಂಗಿರ್ತದ? ಹ್ಯಾಪ್ಲಾಯ್ಡ್ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಮಲ್ಟಿ ಸೆಲ್ಯುಲರ್ ಆಗಿರ್ತದ. ಇಟ್ ಈಸ್ ಬಹು ಮಲ್ಟಿಸೆಲ್ಲರ್ ಅಂದ್ರೆ ಬಹುಕೋಶೀಯವಾಗಿರುತ್ತದೆ. ಫ್ರೀ ಲಿವಿಂಗ್ ಅಂದ್ರೆ ಅದು ಯಾವುದರ ಮೇಲೂ ಡಿಪೆಂಡೆಂಟ್ ಆಗಿರಂಗಿಲ್ಲ. ಬಿಕಾಸ್ ಇಟ್ ಈಸ್ ಫೋಟೋಸಿಂಥೆಟಿಕ್. ಅದು ದ್ಯುತಿ ಸಂಶ್ಲೇಷಣ ಕ್ರಿಯೆ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುವುದರಿಂದ ದ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆಫ್ಟರ್ ಪೆರಿಡೋಫೈಟ್ಸ್ ಈಸ್ ಫ್ರೀ ಲಿವಿಂಗ್. ಬಟ್ ಫ್ರೀ ಲಿವಿಂಗ್ ಅದ, ಮಲ್ಟಿ ಸೆಲ್ಯುಲರ್ ಅದ, ಫೋಟೋಸಿಂಥೆಟಿಕ್ ಅದ, ಆದ್ರೆ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ನಾಟ್ ವೆಲ್ ಡಿಫರೆನ್ಶಿಯೇಟೆಡ್. ಹೆನ್ಸ್ ಇಟ್ ಈಸ್ ಥ್ಯಾಲಾಯ್ಡ್. ಅದು ಡಿಫರೆನ್ಶಿಯೇಟ್ ಆಗಿರಂಗಿಲ್ಲ ಪ್ಲಾಂಟ್ ಬಾಡಿ, ಹಂಗಾಗಿ ಅದು ಥ್ಯಾಲಾಯ್ಡ್ ಪ್ಲಾಂಟ್ ಬಾಡಿ ಅನ್ನ ಹೊಂದಿರುತ್ತೆ. ಅದಕ್ಕೆ ನಾವು ಪ್ರೋಥ್ಯಾಲಸ್ ಅಂತ ಕರಿತೀವಿ. ರಿಮೆಂಬರ್ ಇಟ್ ಈಸ್ ಕಾಲ್ಡ್ ಆಸ್ ಪ್ರೋಥ್ಯಾಲಸ್. Remember the gametophytic plant body of the pteridophytes is not well differentiated, hence it is thalloid, which is multicellular, free living and photosynthetic. Aadre ee prothallus information agirutada, andre gametophytic plant body information agirutada, adu ondu demand. ಏನಂದ್ರೆ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆಲ್ವೇಸ್ ರಿಕ್ವೈರ್ ಕೂಲ್ ಡ್ಯಾಂಪ್ ಶೇಡಿ ಪ್ಲೇಸಸ್ ಟು ಗ್ರೋ. ಈ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಯಾವಾಗ್ಲೂ ಬೆಳೀಲಿಕ್ಕೆ ಬಹಳ ತಣ್ಣಗಿರುವಂತಹ ಪ್ರದೇಶ, ಮಾಯಿಸ್ಟ್ ಅಂದ್ರೆ ಡ್ಯಾಂಪ್ ರೀಜನ್ ಬೇಕು, ತೇವಾಂಶ ಹೊಂದಿರುವಂತಹ ವಾತಾವರಣ ಇರಬೇಕು. ಅಷ್ಟಲ್ಲದೇನೆ ಜಾಸ್ತಿ ಬಿಸಿಲು ಬೀಳಬಾರದು, ಇಟ್ ಶುಡ್ ಬಿ ಶೇಡಿ ಪ್ಲೇಸಸ್, ನೆರಳು ಬಿದ್ದಿರಬೇಕಲ್ಲಿ ಯಾವಾಗ್ಲೂ. ಅಂಥ ರೀಜನ್ ಗಳಲ್ಲಿ ಮಾತ್ರ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆಫ್ ದ ಟೆರಿಡೋಫೈಟ್ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಈ ತರ ಡಿಮಾಂಡ್ ಇಡೋದ್ರಿಂದ, ಬಿಕಾಸ್ ಆಫ್ ದಿಸ್ ಕೈಂಡ್ ಆಫ್ ಡಿಮಾಂಡ್, ಅಂದ್ರೆ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ನನಗೆ ಕೂಲ್ ಪ್ಲೇಸ್ ಬೇಕು, ಶೇಡಿ ರೀಜನ್ಸ್ ಬೇಕು, ಡ್ಯಾಂಪ್ ಪ್ಲೇಸ್ ಬೇಕು ಅಂತ ಡಿಮಾಂಡ್ ಇಡೋದ್ರಿಂದ ಪೆರಿಡೋಫೈಟ್ಸ್ ಗಳು ಬಹಳ ಲಾರ್ಜ್ ಜಿಯೋಗ್ರಾಫಿಕಲ್ ಏರಿಯಾಗೆ ಸ್ಪ್ರೆಡ್ ಆಗಿಲ್ಲ. ದೇ ಆರ್ ನಾಟ್ ಸ್ಪ್ರೆಡ್ ಟು ಲಾರ್ಜ್ ಜಿಯೋಗ್ರಾಫಿಕಲ್ ಏರಿಯಾ. ಬಹಳ ಲಾರ್ಜ್ ಜಿಯೋಗ್ರಾಫಿಕಲ್ ಏರಿಯಾಗ ಅವು ಸ್ಪ್ರೆಡ್ ಆಗಿಲ್ಲ. ಬಟ್ ದೇ ಆರ್ ರಿಸ್ಟ್ರಿಕ್ಟೆಡ್ ಟು ಅ ಸ್ಮಾಲ್ ಜಿಯೋಗ್ರಾಫಿಕಲ್ ಏರಿಯಾ. ದೇ ಆರ್ ರಿಸ್ಟ್ರಿಕ್ಟೆಡ್ ಟು ಅ ಸ್ಮಾಲ್ ಜಿಯೋಗ್ರಾಫಿಕಲ್ ಏರಿಯಾ ಬಿಕಾಸ್ ಆಫ್ ಡಿಮಾಂಡ್ ಫಾರ್ ವಾಟರ್. ನೀರು ಬೇಕೇ ಬೇಕು, ಕೂಲ್ ಪ್ಲೇಸ್ ಬೇಕೇ ಬೇಕು, ಶೇಡಿ ರೀಜನ್ಸ್ ಬೇಕು ಅಂತ ಡಿಮಾಂಡ್ ಇಡೋದ್ರಿಂದ ಟೆರಿಡೋಫೈಟ್ಸ್ ಆರ್ ನಾಟ್ ಸ್ಪ್ರೆಡೆಡ್ ಟು ಅ ಲಾರ್ಜ್ ಜಿಯೋಗ್ರಾಫಿಕಲ್ ಏರಿಯಾ, ಬಟ್ ದೇ ಆರ್ ರಿಸ್ಟ್ರಿಕ್ಟೆಡ್ ಟು ಅ ವೆರಿ ನ್ಯಾರೋ ಜಿಯೋಗ್ರಾಫಿಕಲ್ ಏರಿಯಾ. ಬಹಳ ಹತ್ತಿ ಅವು ರಿಸ್ಟ್ರಿಕ್ಟ್ ಆಗಿಬಿಟ್ಟವು ಬಿಕಾಸ್ ಆಫ್ ಡಿಮಾಂಡ್ ಫಾರ್ ವಾಟರ್ ಫಾರ್ ದೇರ್ ಗ್ರೋತ್ ಅಂಡ್ ರೀಪ್ರೊಡಕ್ಷನ್. ಹಂಗಂತ ನಾವು ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಇಲ್ಲ ಅಂದ್ರೆ ಬಿಡ್ರಿ, ಬರೀ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಮಾತ್ರ ಇರಲಿ ಸಾಕು, ಯಾಕಂದ್ರೆ ಮೇನ್ ಪ್ಲಾಂಟ್ ಬಾಡಿ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಅದಲ್ಲ ಅಂತ ನೀವು ವಿಚಾರ ಮಾಡಬಹುದು. ಅಫ್ಕೋರ್ಸ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಮೇನ್ ಪ್ಲಾಂಟ್ ಬಾಡಿ ಅದ, ಒಪ್ಪುತ್ತೀನಿ. ಆದ್ರೆ ಸೆಕ್ಷುವಲ್ ರೀಪ್ರೊಡಕ್ಷನ್ ಆಗ್ಬೇಕು ಅಂದ್ರೆ ಕಂಪಲ್ಸರಿ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿಯ ಅವಶ್ಯಕತೆ ಇರ್ತದ. ಲೈಂಗಿಕ ಸಂತಾನೋತ್ಪತ್ತಿ ಆಗ್ಬೇಕು ಅಂದ್ರೆ ಅಲ್ಲಿ ಕಂಪಲ್ಸರಿ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ, ಹ್ಯಾಪ್ಲಾಯ್ಡ್ ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಬೇಕೇ ಬೇಕು. ಯಾವ್ದಕ್ ಬೇಕು? ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಸೆಕ್ಷುವಲ್ ರಿಪ್ರೊಡಕ್ಷನ್ ಯಾಕೆ ಬೇಕು ಅಂದ್ರೆ ದೇ ಪ್ರೊಡ್ಯೂಸ್ ಗ್ಯಾಮೆಟ್ಸ್. ಗ್ಯಾಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಗ್ಯಾಮೆಟ್ಸ್ ಗಳನ್ನ ಉತ್ಪತ್ತಿ ಮಾಡ್ತದ. ವೈ? ಬಿಕಾಸ್ ಅವ್ರ ಮೇಲೆ ಸೆಕ್ಸ್ ಆರ್ಗನ್ಸ್ ಗಳು ಕಂಡು ಬರ್ತವೆ.
gametophytic plant body bear sex organs. The gametophytic plant body have the sex organs. The male sex organ is antheridium and the female sex organ is archegonium. Nivalli nodabodu. The male sex organ is antheridium and the female sex organ is archegonium. Antheridium produces the male gametes called antherozooids. Antheridium ಅನ್ನು male sex organ male gametes ಗಳನ್ನು ಉತ್ಪತ್ತಿ ಮಾಡುತ್ತದ ಅವಕ್ಕೆ ನಾವು antherozooids ಅಂತ ಕರೀತೀವಿ. Female sex organ archegonium produces the female gametes. That is egg cell. This is about the male sex organs found in the gametophytic plant body of the pteridophytes. But you innondu visheshate alle observe maartta irbeku. Usually gametophytic plant body of the pteridophytes is very small. ಬರೀ ಟೆರಿಡೋಫೈಟ್ಸ್ ಗಳದ ಅಷ್ಟೇ ಅಲ್ಲ ಎನಿ ವಾಸ್ಕ್ಯುಲರ್ ಪ್ಲಾಂಟ್ಸ್ ಯು ಟೈಕ್ ಈಗ ಟೆರಿಡೋಫೈಟ್ಸ್ ಗಳಾದ್ಮೇಲೆ ಮುಂದೆ ಬರುವಂತ ಉಳಿದ ಎರಡು ಸಸ್ಯಗಳು ಸಹಿತ ವಾಸ್ಕ್ಯುಲರ್ ಪ್ಲಾಂಟ್ಸ್ ಗಳೇ ಆಗಿರ್ತವೆ ಅಂದ್ರೆ ಜಿಮ್ನೋಸ್ಪರ್ಮ್ಸ್ ಮತ್ತೆ ಆಂಜಿಯೋಸ್ಪರ್ಮ್ಸ್ ಈ ಮೂರರಲ್ಲಿ ನೋಡಿದ್ರು ಸಹಿತ ನೀವು ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ವೆರಿ ಸ್ಮಾಲ್ ಕಂಪೇರ್ ಟು ಬ್ರಯೋಫೈಟ್ಸ್ ಆಫ್ ಕೋರ್ಸ್ ಅಲ್ಲಿ ಲಾರ್ಜರ್ ಇರಲೇಬೇಕು ಯಾಕಂದ್ರೆ ಬ್ರಯೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿನೇ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಆಗಿರ್ತದ ಬ್ರಯೋಫೈಟ್ಸ್ ಹ್ಯಾವ್ ದ ಮೇನ್ ಪ್ಲಾಂಟ್ ಬಾಡಿ ಆಸ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಹೆನ್ಸ್ ಇಟ್ ಈಸ್ ಲಾರ್ಜ್ ಬಟ್ ರಿಮೈನಿಂಗ್ ವಾಸ್ಕ್ಯುಲರ್ ಪ್ಲಾಂಟ್ಸ್ ನಾವೀಗ ಓದ್ತಾ ಇರುವಂತ ಪೆರಿಡೋಫೈಟ್ಸ್ ಮುಂದೆ ಓದಬೇಕಾಗಿರುವಂತ ಜಿಮ್ನೋಸ್ಪರ್ಮ್ಸ್ ಅಂಡ್ ಆಂಜಿಯೋಸ್ಪರ್ಮ್ಸ್ ಗಳಲ್ಲಿ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ವಿಲ್ ಬಿ ವೆರಿ ಸ್ಮಾಲ್ ಅಷ್ಟೇ ಅಲ್ಲ ಅವುಗಳಲ್ಲಿರುವಂತ ಸೆಕ್ಸ್ ಆರ್ಗನ್ಸ್ ಗಳು ಸಹಿತ ಸ್ಮಾಲ್ ಆಗಿದೆ ಇವಂದು ನಾಟ್ ಓನ್ಲಿ ದ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಬಟ್ ಸೆಕ್ಸ್ ಆರ್ಗನ್ಸ್ ಪ್ರೆಸೆಂಟ್ ಆನ್ ದೆಮ್ ಆರ್ ಆಲ್ಸೋ ಸ್ಮಾಲರ್ ಇನ್ ದೇರ್ ಸೈಜ್ ಇಷ್ಟೇ ಅಲ್ಲ ಸೆಕ್ಸ್ ಆರ್ಗನ್ಸ್ ಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಮತ್ತೆ ಸೆಕ್ಸ್ ಆರ್ಗನ್ಸ್ ಗಳು ಮೇಲ್ ಸೆಕ್ಸ್ ಆರ್ಗನ್ ಫೀಮೇಲ್ ಸೆಕ್ಸ್ ಆರ್ಗನ್ ಏನು ಉತ್ಪತ್ತಿ ಮಾಡುತ್ತವ ಅದನ್ನು ನಾವು ತಿಳ್ಕೊಳ್ಳೋಣ Male sex organ antheridium will produce antherozooids. Female sex organ archegonium will produce female gamete, that is egg. But antheridium releases antherozooids in the water. ಯಾಕಂದ್ರೆ fertilization ಗೆ antherozooids ಗಳು water medium ಇಂದನೇ release ಆಗುತ್ತೆ ಅಂದ್ರೆ ದೇ ಆರ್ ಟ್ರಾನ್ಸ್ಫರ್ಡ್ ಥ್ರೂ ದ ವಾಟರ್ ಮೀಡಿಯಂ ನೀರಿನ ಮುಖಾಂತರನೇ ಗ್ಯಾಮೆಟ್ಸ್ ಗಳ ಟ್ರಾನ್ಸ್ಫರ್ ಆಗ್ತದ ರಿಮೆಂಬರ್ ಇನ್ ದ ಟೆರಿಡೋಫೈಟ್ಸ್ ದ ಆಂಥಿರೋಜೂಯಿಡ್ಸ್ ಆರ್ ರಿಲೀಸ್ಡ್ ಇನ್ ದ ವಾಟರ್ ಅಂಡ್ ಥ್ರೂ ದ ವಾಟರ್ ದ ಮೇಲ್ ಆಂಥಿರೋಜೂಯಿಡ್ಸ್ ಆರ್ ಟ್ರಾನ್ಸ್ಫರ್ಡ್ ಟುವರ್ಡ್ಸ್ ದ ಫೀಮೇಲ್ ಸೆಕ್ಸ್ ಆರ್ಗನ್ ನೀರಿನ ಮುಖಾಂತರ ಆಂಥಿರೋಜೂಯಿಡ್ಸ್ ಗಳು female sex organ matra andre towards the mouth of the archegonium reach aagta towards the mouth of the archegonium reach aadmele it will enter into the archegonium archegonium olagade reach aadmele adru olagade yen nodtire archegonium ina ಒಳಗಡೆ ರೀಚ್ ಆದ್ಮೇಲೆ ಅಲ್ಲಿ ನೀವು ಫೀಮೇಲ್ ಗ್ಯಾಮೆಟ್ ಅಥವಾ ಎಗ್ ಸೆಲ್ ಅನ್ನು ನೋಡಬಹುದು ದ ಮೇಲ್ ಗ್ಯಾಮೆಟ್ಸ್ ರಿಲೀಸ್ಡ್ ಇನ್ ದ ವಾಟರ್ ರೀಚ್ ದ ಮೌತ್ ಆಫ್ ದ ಆರ್ಕಿಗೋನಿಯಂ ಎಂಟರ್ಸ್ ಇನ್ಸೈಡ್ ದ ಮೌತ್ ಆಫ್ ಆರ್ಕಿಗೋನಿಯಂ ಅಂಡ್ ಫ್ಯೂಸಸ್ ವಿತ್ ದ ಎಗ್ ಸೆಲ್ fuses with the egg cell that process we call it as fertilization that leads to the formation of zygote andre yugmaja formation aagutha yavaga antherozooids gala archegonium olaga hogtava egg cell jothege fuse aagutha alli nishechana kriye aagutha nishechana kriye aadmele diploid zygote formation aagutha zygote diploid agirodrilinda munde zygote yenagi develop aagutha
zygote which is formed develops into multicellular बहुकोशीयवागिरुवंत well differentiated आगिरुवंत diploid sporophytic plant body आगि develop आगुत्तदे. Remember, once the zygote is formed andre yugmaja formation agid takshana aa yugmaja enada adu development anna hondi bahukoshiyavagiruvanta well differentiate agiruvanta true leaves true stem true roots anna hondiruvanta diploid sporophytic plant body agi development anna hondutu. Matte ee sporophytic plant body ya main karya enagirutte to produce the spores adre spores galu pteridophytes galalli onde reeti agiruvantadnu utpatti aagabodu athava kelavandralli erdu reeti agiruvanta spores galu utpatti aagabodu. Remember, in the pteridophytes, the spores produced may be of one type or two types. Spores galenadru onde reeti agiruvantaddu produce aadre naavu adakka homosporous anta karuttevi. Andre neevu alli nodabodu onde reetiyada spore utpatti aagutte. Onde reetiyada spore utpatti aadre adakka naavu homosporous anta karuttevi. Homosporous means if only one kind of spore is produced in the pteridophytes, then it is called homosporous. Adre kelavandu pteridophytes galu avu eradu reetiyada spores galannu utpatti maadutte. They may produce two kinds of spores. Such are called heterosporous. If two kinds of spores are produced, then we call it as heterosporous. New figure alle nodabodu one spores galu chikkadagu innondu spore doddadagu andre one spore smaller innondu spore large. Smaller spore which is produced is microspore. Larger spore produced is macrospore. ಈ ತರ ಎರಡು ಬಗೆಯ ಸ್ಪೋರ್ಸ್ ಗಳ ಉತ್ಪತ್ತಿ ಆಗುತ್ತೆ. ಅಂತದಕ್ಕೆ ನಾವು ಹೆಟೆರೋಸ್ಪೋರಸ್ ಅಂತ ಕರೀತೀವಿ. ರಿಮೆಂಬರ್, ಇಫ್ ಟೂ ಕೈಂಡ್ಸ್ ಆಫ್ ಸ್ಪೋರ್ಸ್ ಆರ್ ಪ್ರೊಡ್ಯೂಸ್ಡ್ ಲೈಕ್ ಅ ಸ್ಮಾಲ್ ವನ್ ಆರ್ ಮೈಕ್ರೋಸ್ಪೋರ್ಸ್, ಲಾರ್ಜ್ ವನ್ ಆರ್ ಮ್ಯಾಕ್ರೋಸ್ಪೋರ್ಸ್, ಸಚ್ ಈಸ್ ಕಾಲ್ಡ್ ಆಸ್ ಹೆಟೆರೋಸ್ಪೋರಸ್. ಮತ್ತೆ ಯಾವ ಪ್ಟೆರಿಡೋಫೈಟ್ಸ್ ಗಳಲ್ಲಿ ನೀವು ಹೆಟೆರೋಸ್ಪೋರಸ್ ನೋಡಬಹುದು? ಲೈಕ್ ಸಾಲ್ವಿನಿಯಾ, ಮಾರ್ಸಿಲಿಯಾ ಅಂಡ್ ಅಜೋಲಾ. ರಿಮೆಂಬರ್, ಸಾಲ್ವಿನಿಯಾ, ಮಾರ್ಸಿಲಿಯಾ ಅಂಡ್ ಅಜೋಲಾ ಆರ್ ದ ತ್ರೀ ಪ್ಲಾಂಟ್ಸ್ ವೇರ್ ವಿ ಫೈಂಡ್ ತ್ರೀ ಟೈಪ್ಸ್ ವೇರ್ ವಿ ಕ್ಯಾನ್ ಫೈಂಡ್ ಟೂ ಕೈಂಡ್ಸ್ ಆಫ್ ಸ್ಪೋರ್ಸ್ ಆರ್ ಪ್ರೊಡ್ಯೂಸ್ಡ್ ದಟ್ ಈಸ್ ಹೆಟೆರೋಸ್ಪೋರಸ್. ದಿಸ್ ಇಸ್ ಅಬೌಟ್ ದ ಕೈಂಡ್ಸ್ ಆಫ್ ಸ್ಪೋರ್ಸ್ ಪ್ರೊಡ್ಯೂಸ್ಡ್. Then what these microspores and megaspores will develop? Microspores andre chikkadagiruva spores galenadava avu male germinate aagi male gametophytic plant body aagi develop aagutha. The microspores develop into the male gametophytic plant body. Ade reeti doddadagiruvanta large macrospores will germinate and develop into female gametophytic plant body. Like this, microspores develop into male gametophyte, macrospores develop into the female gametophyte. But one nenapit kolri, the female gametophyte remain retained andre hange kandubaru andre it will be found attached on the sporophytic plant body for some period of time or some variable period of time. Andre swalpa dinagala kala female gametophyte
ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಮೇಲೇನೆ ರಿಟೈನ್ ಆಗ್ತದ ಅಂದ್ರೆ ಹಂಗೆ ಅಟ್ಯಾಚ್ ಆಗೇನೆ ಇರ್ತದೆ. ಏನಕ್ಕೆ ಆ ತರ ಅಟ್ಯಾಚ್ ಆಗಿರ್ತದ? ಯೂಶಲಿ ಆ ಅಟ್ಯಾಚ್ ಆಗಿರುವಂತ ಫೀಮೇಲ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಒಳಗಡೆ ಫರ್ಟಿಲೈಸೇಷನ್ ಆಗಿದ ಮೇಲೆ ಝೈಗೋಟೀನ್ ಫಾರ್ಮೇಷನ್ ಆಗಿರ್ತದ, ದಟ್ ವಿಲ್ ಡೆವಲಪ್ಸ್ ಇಂಟು ಆನ್ ಎಂಬ್ರಿಯೋ. ಆ ಫೀಮೇಲ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಮೇಲೆ ಫರ್ಟಿಲೈಸೇಷನ್ ಆದ್ಮೇಲೆ ಅದರ ಒಳಗಡೆ ಝೈಗೋಟ್ ಫಾರ್ಮೇಷನ್ ಆಗಿರೋದು ಎಂಬ್ರಿಯೋ ಆಗಿ ಡೆವಲಪ್ಮೆಂಟ್ ಅನ್ನು ಹೊಂದುತ್ತದೆ. Remember, the female gametophytic plant body remain retained on the sporophytic plant body in which the zygote will develops into an embryo. Zygote develops into an embryo. ಇದು ಯಾಕೆ ಈ ತರ ಆಗ್ತದ? ಇಲ್ಲಿವರೆಗೂ ನಾವು ಪ್ರಯೋಫೈಟ್ಸ್ ಅಲ್ಲಿ ಆ ತರ ಓದಿರ್ಲಿಲ್ಲ. ಯಾಕಂದ್ರೆ this is an evolution, ಅಂದ್ರೆ ಒಂದು ವಿಕಾಸದ ಒಂದು ಹಾದಿ. ಇದರ ಸಲುವಾಗಿ ಫಾರ್ಮೇಷನ್ ಆಫ್ ಸೀಡ್ ಹ್ಯಾಬಿಟ್ ಆರ್ ಸೀಡ್ ಹ್ಯಾಬಿಟ್ ಅಂದ್ರೆ ಈಗ ನೆಕ್ಸ್ಟ್ ಟೆರಿಡೋಫೈಟ್ಸ್ ಆದ್ಮೇಲೆ ಬರೋದು ಜಿಮ್ನೋಸ್ಪರ್ಮ್ಸ್. ಅಂದ್ರೆ ಟೆರಿಡೋಫೈಟ್ಸ್ ಗಳು ಸೀಡ್ ಫಾರ್ಮೇಷನ್ ಕಡೆಗೆ ಎವಲ್ಯೂಷನ್ ಆಗ್ಲಿಕ್ಕವ, ಅಂದ್ರೆ ದೇ ಆರ್ ಗೆಟ್ಟಿಂಗ್ ಹ್ಯಾಬಿಚುವೇಟೆಡ್ ಸ್ಲೋಲಿ ಟುವರ್ಡ್ಸ್ ಸೀಡ್ ಬೇರಿಂಗ್ ಪ್ಲಾಂಟ್ಸ್. It is the precursor to the seed habit considered as an important step in the evolution. Andre vikasada haadiyalli ee pteridophytes galu seed formation athwa seed habit ge avu vikasavanna torisigutta, andre evolution anna torisigutta. So yava gumpina pteridophytes galu ee habit anna torustu. So seed habit is first originated or can be seen in the ferns. ಅಂದ್ರೆ ಟೆರಿಡೋಫೈಟ್ಸ್ ಗಳಲ್ಲಿ ನಾವು ಸೀಡ್ ಹ್ಯಾಬಿಟ್ ಅನ್ನ ನೋಡಬಹುದು. ಅಂದ್ರೆ ದೀಸ್ ಆರ್ ದ ಪ್ಲಾಂಟ್ಸ್ ವಿಚ್ ಆರ್ ಸ್ಲೋಲಿ ಇವಾಲ್ವಿಂಗ್ ಟುವರ್ಡ್ಸ್ ದ ಸೀಡ್ ಹ್ಯಾಬಿಟ್. ಅಂದ್ರೆ ಈ ಟೆರಿಡೋಫೈಟ್ಸ್ ಗಳಲ್ಲಿ ಎವಲ್ಯೂಷನ್ ಆಗೋದ್ರಲ್ಲಿಂದ ಸೀಡ್ ಬೇರಿಂಗ್ ಪ್ಲಾಂಟ್ಸ್ ಗಳಾಗಿ ಪರಿವರ್ತನೆ ಆಗಕ್ಕ ಸ್ಟಾರ್ಟ್ ಆಗಿದಂತ ನಾವು ಹೇಳಬಹುದು. ದೀಸ್ ಆರ್ ಆಲ್ ದ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ದ ಟೆರಿಡೋಫೈಟ್ಸ್. ಟೆರಿಡೋಫೈಟ್ಸ್ ಗಳ ವಿಶೇಷವಾದ ಗುಣಲಕ್ಷಣಗಳನ್ನ ನಾವು ಓದಿದ್ದೀವಿ. ಇವಾಗ ನೆಕ್ಸ್ಟ್ ನಾವು ಓದಬೇಕಾಗಿರೋದು ಅವುಗಳಲ್ಲಿ ಬರುವಂತ ವರ್ಗಗಳು. ಸೊ ಟೆರಿಡೋಫೈಟ್ಸ್ ಗಳಲ್ಲಿ ಟೋಟಲಿ ನಾಲ್ಕು ವರ್ಗಗಳನ್ನ ನಾವು ನೋಡಬಹುದು. ದ ಫೋರ್ ಕ್ಲಾಸಸ್ ಆಫ್ ದ ಟೆರಿಡೋಫೈಟ್ಸ್ ಆರ್ ಫಸ್ಟ್ ಸಿಲಾಪ್ಸಿಡ. ಮೊದಲನೇ ವರ್ಗ ಯಾವುದು? ಸಿಲಾಪ್ಸಿಡ. ಅದರಲ್ಲಿ ಬರುವಂತಹ ಉದಾಹರಣೆಗಳು ಮೊದಲನೇದು ಸಿಲೋಟಮ್, ಮೊದಲನೇದು ಸಿಲೋಟಮ್, ಎರಡನೇದು ರೈನಿಯಾ. ದ ಫಸ್ಟ್ ಒನ್ ಈಸ್ ಸಿಲೋಟಮ್ ಅಂಡ್ ದ ಸೆಕೆಂಡ್ ಒನ್ ಈಸ್ ರೈನಿಯಾ, ವೇರ್ ಯು ಹ್ಯಾವ್ ಸೀನ್ ದ ಪಿಕ್ಚರ್ಸ್ ಆಫ್ ಬೋತ್ ದ ಪ್ಲಾಂಟ್ಸ್. ಸೆಕೆಂಡ್ ಕ್ಲಾಸ್ ಯಾವುದು? ದ ಸೆಕೆಂಡ್ ಕ್ಲಾಸ್ ಈಸ್ ಲೈಕಾಪ್ಸಿಡಾ. ದ ಸೆಕೆಂಡ್ ಕ್ಲಾಸ್ ಈಸ್ ಲೈಕಾಪ್ಸಿಡಾ. ಅದರ ಉದಾಹರಣೆಗಳನ್ನು ತೆಗೆದುಕೊಂಡ್ರೆ ಫಸ್ಟ್ ಒನ್ ಈಸ್ ಸಿಲಾಜಿನೆಲ್ಲಾ. ಲೈಕಾಪ್ಸಿಡಾ ಬರುವಂತಹ ಮೊದಲನೇ ಉದಾಹರಣೆ ಸಿಲಾಜಿನೆಲ್ಲಾ, ಹಾಗೂ ಎರಡನೆಯದು ಲೈಕೋಪೋಡಿಯಂ. ಲೈಕೋಪೋಡಿಯಂ, ಸಿಲಾಜಿನೆಲ್ಲಾ ಅಂಡ್ ಲೈಕೋಪೋಡಿಯಂ ಆರ್ ದ ಟೂ ಎಕ್ಸಾಂಪಲ್ಸ್ ಫಾರ್ ಸೆಕೆಂಡ್ ಕ್ಲಾಸ್, ದಟ್ ಈಸ್ ಲೈಕಾಪ್ಸಿಡಾ. ಥರ್ಡ್ ಕ್ಲಾಸ್ ಸ್ಫಿನಾಪ್ಸಿಡಾ. ಸ್ಫಿನಾಪ್ಸಿಡಾದ ಎಕ್ಸಾಂಪಲ್ ಯಾವುದು ತಗೋಬಹುದು? ಫಾರ್ ಸ್ಫಿನಾಪ್ಸಿಡಾ ಯು ಕ್ಯಾನ್ ಟೇಕ್ ದ ಎಕ್ಸಾಂಪಲ್ ಆಫ್ ಈಕ್ವಿಸಿಟಮ್. You can take the example of equisetum, which are also called as hostium. Remember, sphenopsida example lo equisetum. Next one is pteropsida. The last class of the pteridophytes is pteropsida.
ಅದರಲ್ಲಿ ಮೊದಲನೇ ಉದಾಹರಣೆ ಟೆರಿಸ್, ಮೊದಲನೆಯದು ಟೆರಿಸ್, ಎರಡನೇದು ಡ್ರಯಾಪ್ಟೆರಿಸ್. ದ ಸೆಕೆಂಡ್ ಒನ್ ಈಸ್ ಡ್ರಯಾಪ್ಟೆರಿಸ್. ನೆಕ್ಸ್ಟ್ ಒನ್ ಕಮ್ಸ್ ಎಡಿಯಾಂಟಮ್. ನೆಕ್ಸ್ಟ್ ಒನ್ ಯಾವುದು? ಎಡಿಯಾಂಟಮ್. ದೆನ್ ಕಮ್ಸ್ ಮಾರ್ಸೀಲಿಯಾ. ದಿಸ್ ಒನ್ ಈಸ್ ಮಾರ್ಸೀಲಿಯಾ. ಆಮೇಲೆ ನೋಡೋದು ಅಜೋಲಾ. ಇವಾಗ ನೀವು ನೋಡ್ತಾ ಇರೋದು ಯಾವುದು? ಅಜೋಲಾ. ದಿಸ್ ಒನ್ ಈಸ್ ಸ್ಯಾಲ್ವಿನಿಯಾ. ದಿಸ್ ಒನ್ ಈಸ್ ಸ್ಯಾಲ್ವಿನಿಯಾ. ಲೈಕ್ ದಿಸ್ ವಿ ಕ್ಯಾನ್ ಫೈಂಡ್ ದ ಡಿಫರೆಂಟ್ ಎಕ್ಸಾಂಪಲ್ಸ್ ಫಾರ್ ದ ಲಾಸ್ಟ್ ಕ್ಲಾಸ್, ದಟ್ ಈಸ್ ಪೆರಾಪ್ಸಿಡಾ. ದ ಫೋರ್ ಕ್ಲಾಸಸ್ ಆಫ್ ದ ಪೆರಿಡೋಫೈಟ್ಸ್ ಆರ್ ಸಿಲಾಪ್ಸಿಡಾ, ಲೈಕಾಪ್ಸಿಡಾ, ಸ್ಪಿನಾಪ್ಸಿಡಾ ಅಂಡ್ ಪೆರಾಪ್ಸಿಡಾ. ಲೈಕ್ ದಿಸ್ ಫೋರ್ ಕ್ಲಾಸಸ್ ಆರ್ ಇನ್ಕ್ಲೂಡೆಡ್ ಇನ್ ದ ಪೆರಿಡೋಫೈಟ್ಸ್. ದೀಸ್ ಆರ್ ಆಲ್ ದ ಫೋರ್ ಕ್ಲಾಸಸ್ ಆಫ್ ಪೆರಿಡೋಫೈಟ್ಸ್ ವಿತ್ ದೇರ್ ಎಕ್ಸಾಂಪಲ್ಸ್. ನೆಕ್ಸ್ಟ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದ ಡಿಫರೆನ್ಸಸ್ ಬಿಟ್ವೀನ್ ದ ಬ್ರಯೋಫೈಟ್ಸ್ ಅಂಡ್ ಪೆರಿಡೋಫೈಟ್ಸ್. ಬ್ರಯೋಫೈಟ್ಸ್ ಗಳ ಬಗ್ಗೆನೂ ನಾವು ಓದೀವಿ, ಪೆರಿಡೋಫೈಟ್ಸ್ ಗಳ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ನಾವು ಓದೀವಿ. ಇವಾಗ ಎರಡಕ್ಕೂ ಇರುವಂತಹ ವ್ಯತ್ಯಾಸಗಳನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಬ್ರಯೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿ ಹ್ಯಾಪ್ಲಾಯ್ಡ್ ಗೆಮೆಟೋಫೈಟಿಕ್ ಆಗಿರ್ತದೆ, ವಿಚ್ ಈಸ್ ಫ್ರೀ ಲಿವಿಂಗ್ ಫೋಟೋಸಿಂಥೆಟಿಕ್ ಆನ್ ವಿಚ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ಅಟ್ಯಾಚ್ಡ್. ರಿಮೆಂಬರ್, ಇನ್ ದ ಬ್ರಯೋಫೈಟ್ಸ್ ದ ಮೇನ್ ಪ್ಲಾಂಟ್ ಬಾಡಿ ಈಸ್ ಅ ಹ್ಯಾಪ್ಲಾಯ್ಡ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ವಿಚ್ ಈಸ್ ಫ್ರೀ ಲಿವಿಂಗ್ ಅಂಡ್ ಫೋಟೋಸಿಂಥೆಟಿಕ್. ಆದ್ರೆ ಪೆರಿಡೋಫೈಟ್ಸ್ ಗಳಲ್ಲಿ ಹಂಗಲ್ಲ, ಪೆರಿಡೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿ ಈಸ್ ಡಿಪ್ಲಾಯ್ಡ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ. ಇದು ಸಹಿತ ಮಲ್ಟಿ ಸೆಲ್ಯುಲರ್ ಆಗಿರ್ತದ, ಫ್ರೀ ಲಿವಿಂಗ್ ಆಗಿರ್ತದೆ. ಇನ್ನು ಎರಡನೇ ಡಿಫರೆನ್ಸ್ ತೆಗೆದುಕೊಂಡ್ರೆ, ಬ್ರಯೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿ ಗೆಮೆಟೋಫೈಟಿಕ್ ಆಗಿರೋದ್ರಿಂದ ದ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ದ ಲಾಂಗೆಸ್ಟ್ ಫೇಸ್, ಆರ್ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಫೇಸ್ ಈಸ್ ಲಾಂಗೆಸ್ಟ್ ಫೇಸ್ ಕಂಪೇರ್ ಟು ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ. ಬ್ರಯೋಫೈಟ್ಸ್ ಗಳಲ್ಲಿ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ಲಾಂಗ್ ಲೀವ್ಡ್ ಕಂಪೇರ್ ಟು ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ. ಆದ್ರೆ ಇಲ್ಲಿ ಅದು ಉಲ್ಟಾ ಆಗಿರ್ತದೆ, ಅಂದ್ರೆ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಲೀವ್ಸ್ ಲಾಂಗರ್ ದೆನ್ ದ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ. ರೀಸನ್ ನಿಮಗೆ ಗೊತ್ತೇ ಅದ, ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ದ ಮೇನ್ ಪ್ಲಾಂಟ್ ಬಾಡಿ. ಇಲ್ಲಿ ಬ್ರಯೋಫೈಟ್ಸ್ ಗಳಲ್ಲಿ ಮೇನ್ ಪ್ಲಾಂಟ್ ಬಾಡಿ ಗೆಮೆಟೋಫೈಟಿಕ್ ಆಗಿರ್ತದ, ಆದ್ರೆ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ನಾಟ್ ಫ್ರೀ ಲಿವಿಂಗ್, ಇಟ್ ಈಸ್ ನಾನ್ ಫೋಟೋಸಿಂಥೆಟಿಕ್. ಅದು ಫ್ರೀ ಲಿವಿಂಗ್ ಆಗಿರಂಗಿಲ್ಲ, ಯಾಕಂದ್ರೆ ಅದಕ್ಕೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಿರ್ವಹಿಸುವಂತಹ ಸಾಮರ್ಥ್ಯ ಇಲ್ಲ. ಮತ್ತೆ ಅದು ನ್ಯೂಟ್ರಿಷನ್ ಹೆಂಗ್ ಪಡೆದುಕೊಳ್ತದ? ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ಅಟ್ಯಾಚ್ಡ್ ಟು ದ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಅಂಡ್ ಗೆಟ್ಸ್ ದ ನ್ಯೂಟ್ರಿಷನ್. ಬ್ರಯೋಫೈಟ್ಸ್ ಗಳಲ್ಲಿ ದ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಈಸ್ ಡಿಪೆಂಡಿಂಗ್ ಆನ್ ದ ಗೆಮೆಟೋಫೈಟಿಕ್ ಪ್ಲಾಂಟ್ ಬಾಡಿ ಫಾರ್ ನ್ಯೂಟ್ರಿಷನ್, ಬಿಕಾಸ್ ಸ್ಪೋರೋಫೈಟಿಕ್ ಪ್ಲಾಂಟ್ ಬಾಡಿ ಇನ್ ಬ್ರಯೋಫೈಟ್ಸ್ ಈಸ್ ನಾನ್ ಫೋಟೋಸಿಂಥೆಟಿಕ್. ಪೆರಿಡೋಫೈಟ್ಸ್ ಗಳಲ್ಲಿ ಆ ರೀತಿಯೆಲ್ಲ ಏನಿಲ್ಲ, ಒಂದು ಫೋಟೋ ಸಿಂಥೆಟಿಕ್ ಅದ, ಇನ್ನೊಂದು ನಾನ್ ಫೋಟೋ ಸಿಂಥೆಟಿಕ್ ಅದ, ಈ ತರ ನಾವೇನು ಹೇಳಂಗಿಲ್ಲ. ಯಾಕಂದ್ರೆ ಬೋತ್ ಆರ್ ಫ್ರೀ ಲಿವಿಂಗ್, ಬೋತ್ ಆರ್ ಮಲ್ಟಿ ಸೆಲ್ಯುಲಾರ್, ಬೋತ್ ಆರ್ ಫೋಟೋ ಸಿಂಥೆಟಿಕ್. ಹೆನ್ಸ್ ಬೋತ್ ಆರ್ ಇಂಡಿಪೆಂಡೆಂಟ್ ಅಂಡ್ ದೇ ಆರ್ ನಾಟ್ ಡಿಪೆಂಡಿಂಗ್ ಆನ್ ಈಚ್ ಅದರ್. ಇನ್ನೊಂದು ವಿಶೇಷತೆ, ಬ್ರಯೋಫೈಟ್ಸ್ ಗಳಲ್ಲಿ ನೀವು ವ್ಯಾಸ್ಕ್ಯುಲಾರ್ ಟಿಶ್ಯೂ ನೋಡಂಗಿಲ್ಲ, ಹಾಗಾಗಿ ಇಲ್ಲಿ ಟ್ರೂ ಲೀವ್ಸ್, ಟ್ರೂ ಸ್ಟೆಮ್ ಅಥವಾ ಟ್ರೂ ರೂಟ್ಸ್ ಅದಾವ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಬದಲಾಗಿ ದೇ ಹ್ಯಾವ್ ರೂಟ್ ಲೈಕ್, ಸ್ಟೆಮ್ ಲೈಕ್, ಲೀಫ್ ಲೈಕ್ ಸ್ಟ್ರಕ್ಚರ್ ಅಂತ ಹೇಳ್ತೇವೆ.
ಆದ್ರೆ ಇಲ್ಲಿ ಪೆರಿಡೋಫೈಟ್ಸ್ ಗಳಲ್ಲಿ ದ ಪ್ಲಾಂಟ್ ಬಾಡಿ ಈಸ್ ವೆಲ್ ಡಿಫರೆನ್ಶಿಯೇಟೆಡ್ ಇಂಟು ಟ್ರೂ ಲೀವ್ಸ್ ಟ್ರೂ ಸ್ಟೆಮ್ ಅಂಡ್ ಟ್ರೂ ರೂಟ್ಸ್ ಯಾಕಂದ್ರೆ ಈ ಎಲ್ಲಾ ಭಾಗಗಳಲ್ಲಿ ವೆಲ್ ಡೆವಲಪ್ಡ್ ವ್ಯಾಸ್ಕ್ಯುಲರ್ ಟಿಶ್ಯೂ ಹೊಂದಿರುತ್ತೆ ಅಂದ್ರೆ ಬ್ರಯೋಫೈಟ್ಸ್ ಗಳಲ್ಲಿ ವಾಹಕ ಅಂಗಾಂಶ ಅಂದ್ರೆ ವ್ಯಾಸ್ಕ್ಯುಲರ್ ಟಿಶ್ಯೂ ಇರಂಗಿಲ್ಲ ಪೆರಿಡೋಫೈಟ್ಸ್ ಗಳಲ್ಲಿ ವ್ಯಾಸ್ಕ್ಯುಲರ್ ಟಿಶ್ಯೂ ಕಂಡುಬರುತ್ತೆ ದೀಸ್ ಆರ್ ಆಲ್ ದ ಡಿಫರೆನ್ಸಸ್ ಬಿಟ್ವೀನ್ ಬ್ರಯೋಫೈಟ್ಸ್ ಅಂಡ್ ಪೆರಿಡೋಫೈಟ್ಸ್ In today's video, we have seen a very beautiful plant that is a pteridophyta. ಅದರಲ್ಲಿ ಎಲ್ಲ ಗುಣಲಕ್ಷಣಗಳನ್ನು ಓದಿದೀವಿ ಅದರಲ್ಲಿ ಬರುವಂತ ನಾಲ್ಕು ವರ್ಗಗಳನ್ನು ಮತ್ತು ಅವುಗಳ ಉದಾಹರಣೆಗಳನ್ನು ತಿಳ್ಕೊಂಡಿವಿ ಅಷ್ಟೇ ಅಲ್ಲದೆ we have seen the differences between bryophytes and pteridophytes. This is all about today's video. In my next video, mundina video nalli, I come up with the still more beautiful pictures of one more group of plant. Yes, they are gymnosperms. Andre anavruta bija sasyagalu. Nanna mundina video nalli anavruta bija sasyagala mele bahala sundaravagiruvanta pictures galanna tagondu next video nalli adara gunalakshanagala jothege bartini. Until then, take care of yourself. See you in the next video. Bye.